ನಮಸ್ತೆ. ನಾನಿಂದು ನನ್ನ ಒಂದು ಸ್ವರಚಿತ ಕಥೆಯನ್ನು ವಾಚಿಸಲಿದ್ದೇನೆ. ಕಥೆಯ ಶೀರ್ಷಿಕೆ ಮಳೆಯಲಿ ಜೊತೆಯಲಿ. ಅವನ ಹೆಸರು ಮಳೆ, ಅವಳ ಹೆಸರು ಇಳೆ. ಆ ಮಳೆಗೆ ಮೇಘಗಳ ಜೊತೆಗೂಡಿ ಇಳೆಯೆಡೆ ವರ್ಷಧಾರೆ ಸುರಿಸುವ ಹುಮ್ಮಸ್ಸು. ಇತ್ತ ಭಾಸ್ಕರನ ಬೆಂಬಿಡದ ಕೆಂಪಾದ ಹೊಂಗಿರಣಗಳ ಚುಂಬಿಸುವಿಕೆಯಿಂದ ಕೆಂಪಾಗಿ ಬೆಂದ ಅವನಿಗೆ ತಂಪೀವ ವರ್ಷಧಾರೆ ಎಂದರೆ ಭಲೇ ಇಷ್ಟ. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ವಯಸ್ಸಿನ ಪರಿಮಿತಿಯೇ ಇಲ್ಲದೆ ಮಳೆ ಎಂದರೆ ಅಪರಿಮಿತ ಇಷ್ಟ. ಮೊದಲ ಮಳೆಗೆ ಬರುವ ಮಣ್ಣಿನ ಘಮ, ಅಬ್ಬ ಅದೆಷ್ಟು ಸೊಗಸು! ಅದರಲ್ಲೂ ಮೊದಲ ಮಳೆ, ಮಣ್ಣಿನ ಮೊದಲ ಘಮ ಪ್ರೇಮಿಗಳಿಗಂತೂ ಹಬ್ಬವೋ ಹಬ್ಬ. ಅದರಲ್ಲೂ ಆಷಾಢದಲ್ಲಿ ಮದುವೆಯಾಗಿರುವಂತಹ ಪತಿಪತ್ನಿಯರಿಗೆ ಆಷಾಢದಲ್ಲಿ ಈ ಮಳೆ ಬಂದು ಬಿಟ್ಟರಂತೂ ಸಂಭ್ರಮ. ದೂರದಲ್ಲಿ ಇದ್ದರೂ ಸಹ ತಾವೇ ಮಳೆಯಾದಂತೆ ಒಂದು ಅದ್ಭುತ ಅನಿರ್ವಚನೀಯ ಅನುಭವ ಹೊಂದುವ ಅವಕಾಶ. ಇನ್ನು ಕಾಲೇಜು ತರುಣ ತರುಣಿಯರು ಕೊಡೆ ಹಿಡಿದು ಮಳೆಯಲ್ಲಿ ನಡೆಯುವುದನ್ನು ನೋಡೋದೇ ಒಂದು ಸೊಗಸು. ತಪತಪ ಎಂದು ಹವಾಯಿ ಚಪ್ಪಲಿಯ ಶಬ್ದ ಮಾಡ್ತಾ ಆ ನೀರಿನಲ್ಲಿ ಆಟ ಆಡಲು ಮನ ಮಕ್ಕಳಂತಾಗಲು ಬಯಸುತ್ತೆ. ಹರೆಯದ ತರುಣ ತರುಣಿಯರಿಗೆ ತನುಮನದಲ್ಲಿ ಎಂಥದೋ ಪುಳಕ ಮೂಡಿಸಿದರೆ, ಇದೇ ಮಳೆ ಅಜ್ಜ ಅಜ್ಜಿಯರ ಮನದಲ್ಲೂ ತಮ್ಮ ಹರೆಯದ ದಿನಗಳ ಮಧುರಾನುಭೂತಿಯನ್ನು ಉಂಟು ಮಾಡ್ತದೆ ಎಂದರೆ ತಪ್ಪಿಲ್ಲ. ಮಳೆ ಅಂದರೆ ಅವನು ಅಂತ ಅವಳು, ಅವನಿಗೂ ಸಹ ಮಳೆ ಬಂದ ತಕ್ಷಣ ನೆನಪಾಗೋದೇ ಆಕೆಯ ಮುಗುಳ್ನಗೆ. ಹೀಗೆ ಮಳೆಯೊಂದಿಗೆ ಅನಂತ ನೆನಪುಗಳ ಮೆರವಣಿಗೆ. ಮಳೆಯಲ್ಲಿ ಬಾಲ್ಯದಲ್ಲಿ ಅಣ್ಣಂದಿರು, ತಮ್ಮಂದಿರು, ಸ್ನೇಹಿತರೊಂದಿಗೆ ಒಡಗೂಡಿ ರಭಸವಾಗಿ ಮನೆ ಮುಂದೆ ಹರಿಯುತ್ತಿದ್ದಂತಹ ನೀರಿನಲ್ಲಿ ಪೇಪರ್ ದೋಣಿ ಮಾಡಿಬಿಡ್ತಿದ್ದ ದಿನಗಳ ಮರೆಯಲುಂಟೆ? ಅದೊಂದು ಸುಂದರ ಅನುಭೂತಿ. ಮಳೆ ಇಳೆಯ ಕೊಳೆಯನ್ನು ಮಾತ್ರ ತೆಗೆಯೋಲ್ಲ, ತೋಯಿಸ್ಬಿಡುತ್ತೆ, ರೋಮಾಂಚನವನ್ನುಂಟು ಮಾಡುತ್ತೆ. ರೈತನ ಮುಖದಲ್ಲಿ ನಗೆಯನ್ನು ಮೂಡಿಸ್ತದೆ, ಅನೇಕ ಮೊಗಗಳ ಮೇಲಿನ ನಗೆಯ ಅನಾವರಣ ಮಾಡುತ್ತೆ. ನಮಗೆ ಶಾಲೆಯಲ್ಲಿ ಮೇಷ್ಟ್ರು 3 ಕಾಲ ಅಂತ ಹೇಳ್ಕೊಟ್ಟಿದ್ರು ಅಲ್ವೇ? ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ ಎಂದು. ಎಲ್ಲ ಕಾಲಕ್ಕಿಂತ ಪ್ರತಿಯೊಬ್ಬರಿಗೂ ಇಷ್ಟವಾಗುವಂಥ ಒಂದೇ ಒಂದು ಕಾಲ ಅಂದರೆ ಅದು ಮಳೆಗಾಲ ರೀ. ಆಗಸದಿಂದ ಧೋ ಎಂದು ಮಳೆ ಸುರಿತಾ ಇರಬೇಕು. ಅಮ್ಮನೋ ತಂಗಿಯೋ ಮಕ್ಕಳೋ ಅಥವಾ ಅತ್ತಿಗೆಯೋ ಮಾಡಿದಂತಹ ಬಿಸಿ ಬಿಸಿ ಬೋಂಡ ಬಜ್ಜಿಯೊಂದಿಗೆ ಹದವಾಗಿ ಬೆರೆಸಿದಂತಹ ಫಿಲ್ಟರ್ ಕಾಫಿಯೊಡನೆ ಕೂತು ಮಳೆಯ ಸದ್ದಿನೊಂದಿಗೆ ಸವಿತಾ ಇದ್ದರೆ ಅದೇ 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 ಸ್ವರ್ಗ ರೀ, ಸ್ವರ್ಗ. ಮಳೆಯೇ ನೀನೆಮ್ಮ ಬದುಕು, ಪ್ರಕೃತಿಯ ಹಸಿರು ನಿನ್ನಿಂದಲೇ. ಮಳೆಯೇ ನೀನೆಮ್ಮ ಬದುಕು, ಪ್ರಕೃತಿಯ ಹಸಿರು ನಿನ್ನಿಂದಲೇ. ನಮಗೆಲ್ಲ ನೀನೇ ಉಸಿರು, ನಮಗೆಲ್ಲ ನೀನೇ ಉಸಿರು. ನೀನು ಇಳೆಗಿಳಿದು ನಳನಳಿಸಲು, ನೀನು ಇಳೆಗಿಳಿದು ನಳನಳಿಸಲು ಭುವಿಯ ತುಂಬೆಲ್ಲ ಅರಳ್ಯಾವೆ ಹೂಗಳು, ಭುವಿಯ ತುಂಬೆಲ್ಲ ಅರಳ್ಯಾವೆ ಹೂಗಳು. ನದಿಯಾಗಿ ಕಡಲಾಗಿ ಹರಿದು ಹಬ್ಬರಿಸಿ, ನದಿಯಾಗಿ ಕಡಲಾಗಿ ಹರಿದು ಹಬ್ಬರಿಸಿ ಬೊಬ್ಬಿರುವ ನೀನೇ ಜಗದ ಚೈತನ್ಯ, ಬೊಬ್ಬಿರುವ ನೀನೇ ಜಗದ ಚೈತನ್ಯ. ಅಬ್ಬಬ್ಬ, ಮಳೆ ಬಗ್ಗೆ ಎಷ್ಟು ಸುಂದರವಾದ ಒಂದು ಬರಹ ಅಥವಾ ಕತೆ ಯಾವುದಾದ್ರೂ ಸರಿ. ಮಳೆ ಅನ್ನೋದು ಬಹುಶಃ ನಮಗೆ ಹುಟ್ಟಿದಾಗಿನಿಂದ, ನಮಗೆ ಅರಿವು ಮೂಡಿದಾಗಿಂದ ಎಲ್ಲ ಕಾಲಕ್ಕಿಂತ ನಾವೆಲ್ಲರೂ ಹೆಚ್ಚು ಹೆಚ್ಚು ಇಷ್ಟಪಡುವಂತಹ ಕಾಲ ಅಂದರೆ ಅದು ಮಳೆಗಾಲ. ಏನಂತೀರ ಸ್ನೇಹಿತರೆ? ಪ್ರಥಮ ಮಳೆ ಇರಬಹುದು, ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಮೊದಲ ಮಳೆಯ ಮಣ್ಣಿನ ಘಮ ಇದೆಯಲ್ಲ, ಅದು ನಮ್ಮನ್ನು ಎಷ್ಟೋ ವರ್ಷಗಳ ಕಾಲ ಕಾಡ್ತಾ ಇರುತ್ತೆ. ಮೊದಲ ಮಳೆ, ಆ ಮಣ್ಣಿನ ಘಮ, ಆ ಚಿಕ್ಕವರಿದ್ದಾಗ ನೀರಲ್ಲಿ ಬಿಟ್ಟ ಪೇಪರ್ನ ಬೋಟ್ಗಳು ಅಲ್ವೇ? ಏನಂತೀರ ಸ್ನೇಹಿತರೆ? ಪ್ರತಿ ಮಳೆನೂ ಒಂದಲ್ಲ ಒಂದು ಅನುಭವನ ಹೊತ್ತು ತರುತ್ತೆ. ಮತ್ತು ಜೀವನದವರೆಗೂ ಮಳೆಯ ಅನುಭವಗಳು ನಮ್ಮ ನೆನಪಿನ ಬುತ್ತಿಯಲ್ಲಿ ಬಹಳಷ್ಟು ಇರ್ತವೆ ಅನ್ನೋದೇ ನನ್ನ ಅಭಿಪ್ರಾಯ. ಏನಂತೀರ? ನಾನು ಅನಿತಾ ಈ ಒಂದು ಸುಂದರವಾದ ಮಳೆಯ ಬಗ್ಗೆನ ಒಂದು ಬರಹ ಅಂದ್ಕೊಳ್ಳಿ, ಕತೆ ಅಂದ್ಕೊಳ್ಳಿ, ಹೇಗನ್ನಿಸ್ತು ನಿಮಗೆಲ್ಲ?
ದಯವಿಟ್ಟು ನಿಮ್ಮ ಅಭಿಪ್ರಾಯನ ತಿಳಿಸಿ. ಅದು ನನಗೆ ಒಂದು ರೀತಿಲಿ ಸ್ಫೂರ್ತಿ ಇದ್ದ ಹಾಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ತೆ. ನಾನು ಅನಿತಾ.